ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್ ಗೋಲ್ಡ್ ಹಬ್ ಮೇನ್ ರೋಡ್ ಕಲಬುರಗಿ ಸಂಪೂರ್ಣ ಪರಿವಾರದ ಮನೋರಂಜನೆಗಾಗಿ ತಯಾರಾಗಿದೆ ಕ್ರಿಸ್ಟಲ್ ಪಾಮ್ ಹೈವೇ ರಿಸಾರ್ಟ್ ಕೆರಿಬೋಳಗ ಆಳಂದ ರೋಡ್ ಕಲಬುರಗಿ ಕಲಬುರಗಿ ಜಿಲ್ಲಾ ಬಿಜೆಪಿ ವಿಧಾನಸಭಾ ಮತಕ್ಷೇತ್ರವಾರು ಪ್ರಣಾಳಿಕೆ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮುರಳೀಧರ ರಾವ್ ಬಿಡುಗಡೆ ಕಲಬುರಗಿ ಉತ್ತರ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಚಂದು ಪಾಟೀಲ್ ವಾರ್ಡ್ ನಂಬರ್ 18 ರ ವಿಜಯನಗರ ಕಾಲೋನಿಯಲ್ಲಿ ಪಾದಯಾತ್ರೆ ಮೂಲಕ ಮತಯಾಚನೆ मे 22 24 राज्य मट्टद बृहत् तांत्रिक मेळ सृष्टि 2018 एबिविपि वतियिंद बेंगळूरिन दयानंद सागर इंजीनियरिंग कॉलेजिनल्लि आयोजने न्यायमूर्ति अळि नागराज रवर मानस पुत्री रत्ना सुखजिंद्र सिंग एमिपि वतियिंद कलबुर्गि दक्षिण मतक्षेत्रद अभ्यर्थियागि कणक्के अखिल कर्नाटक अंबिगर चौड़य्य महासभा प्रियां खर्गे उमेश यादव मत्तु बाबुराव चिंचनसूर्रवरिगे बेंबल एसयुसीआईसी पक्षदिंद राज्यद 5 क्षेत्रगळिंद स्पर्धे एसयुसीआईसी राज्य कार्यदर्शि के राधाकृष्ण हेळिके कलबुर्गि दक्षिण मतक्षेत्रदल्लि वेलफेर पार्टी आफ् इंडिया सैयद अब्दुल ब्यारिगे जनांदोलनगळ महामैत्रिय बेंबल ಸುದ್ದಿ ಸಮಯಕ್ಕೆ ಸ್ವಾಗತ ನಾನು ಆರ್ಜೆ ಮಂಜು ಹಿರೋಳಿ ಕಲಬುರಗಿ ಜಿಲ್ಲಾ ಬಿಜೆಪಿ ವಿಧಾನಸಭಾ ಮತಕ್ಷೇತ್ರವಾರು ಪ್ರಣಾಳಿಕೆಯನ್ನು ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ಮುರಳೀಧರ ರಾವ್ ಅವರು ಬಿಡುಗಡೆ ಮಾಡಿದರು ಕಲಬುರಗಿ ನಗರದ ಖಾಸಗಿ ಹೋಟೆಲ್ನಲ್ಲಿ ಜಿಲ್ಲೆಯ ವಿಧಾನಸಭಾ ಮತಕ್ಷೇತ್ರವಾರು ಪ್ರಣಾಳಿಕೆಯನ್ನು ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮುರಳೀಧರ ರಾವ್ ಬಿಡುಗಡೆ ಮಾಡಿದರು ये जो मैनिफेस्टो का यहाँ पर जो हम कलबुर्गि के बारे में यहाँ कर रहे हैं, एक बात हम बताएं कि जिस प्रकार से मैनिफेस्टो स्टेट में हमने किया है कल, उस प्रकार से आज 19 डिस्ट्रिक्ट्स की मैनिफेस्टो आज रिलीज हो रहा है। केवल भारतीय जनता पार्टी मैनिफेस्टो को इस बार इतनी गंभीरता से इतनी सीरियसली लिया है। आज तक कोई पार्टी जिस प्रकार से मैनिफेस्टो को इस बार हमने कर्नाटक में बनाया है वैसा किसी पार्टी ने भी नहीं किया। स्टेट मैनिफेस्टो और असेंबली मैनिफेस्टो, इसके विषय में हमने प्री मैनिफेस्टो कैंपेन करके पूरे प्रदेश में 6 महीने का कैंपेन चलाया है, जिसका नाम हमने रखा है कि जनपर शक्ति, नव कर्नाटक की जनपर शक्ति, इस प्रकार का हमने नाम रखा। इसमें सभी असेंबली 224 असेंबली कॉन्स्टिट्यूएंसीज में हमने जितने इन्फ्लुएंसर्स माने जाते हैं, ट्रेड इंडस्ट्री और साधारण लोग जो जात के हैं, कुम्हार है, सुनार है, लोहार है, ट्रेडर्स एसोसिएशन है, मंडी एसोसिएशन है और अन्य कास्ट के एसोसिएशन हैं, डॉक्टर्स हैं, एडवोकेट्स हैं, ऐसा सब मिला करके हर कॉन्स्टिट्यूएंसी में हम 500 इन्फ्लुएंसर्स को पहचान किया और उनको हमने इन्विटेशन भेजा और इस प्रकार के बड़े हाल में उनकी बातों को हमने सुना और रिकॉर्ड किया और उसके साथ साथ मिस्ड कॉल देने के लिए कहा और टोल फ्री कॉल देने के लिए कहा। उनमें उन्होंने जो आइडियाज दिया है उसको भी हमने ऑनलाइन रिकॉर्ड किया। आपको मालूम है
5 लाख लोगों ने हमें टोल फ्री और मिश्रित कॉल में आइडियाज दिया और लगभग 5 लाख से ज्यादा लोगों ने नेट पर हमें आइडियाज दिया और 10 लाख को लोगों के आइडियाज पूरे प्रदेश भर में हमने इकट्ठा किया और बहुत बड़े बड़े लोगों से भी हमने लिखित में ले लिया कि हमारा उद्देश्य है कि जन सहभागिता के साथ हमारे कर्नाटक का विकास क्या हो इसके बारे में नीचे से विचार लिया जाए, केवल सरकारी ऑफिसर आईएएस लोग और कोई 20 चेयर पर बैठ करके पार्टी के ओर से विकास तय ना करे, इस उद्देश्य से हमने जनपरिषद की अभियान को किया है। हमने क्या किया कि घर घर जाकर के डब्बा पकड़ करके हमने आइडियाज मांगा। ये सब करने के बाद लगातार 5 महीने के बाद बड़े पढ़े लिखे लोग, अच्छे लोग बैठकर इस पर चर्चा किए तो हर असेंबली कॉन्स्टिट्यूएंसी का एक विजन डॉक्यूमेंट और एक एक पेज क्या क्या मुद्दे हैं और आने वाले दिनों में उस असेंबली में हम क्या क्या करेंगे, 224 असेंबली की हमारा डेवलपमेंट एजेंडा डिक्लेयर कर रहे हैं और स्टेट के लिए भी हमने डेवलपमेंट एजेंडा डिक्लेयर किया। ಈ ಸಂದರ್ಭದಲ್ಲಿ ಮಾಲಿಕಯ್ಯ ಗುತ್ತೇದಾರ್, ಬಿಜಿ ಪಾಟೀಲ್, ಶಶಿಲ್ ಜಿ ನಮೋಸಿ, ಬಾಬುರಾವ್ ಚೌಹಾಣ್, ರಾಜ್ಕುಮಾರ್ ಪಾಟೀಲ್ ತೇಲ್ಕೂರ್ ಮತ್ತು ರಾಜು ವಾಡೇಕರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಕಲಬುರಗಿ ಉತ್ತರ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಚಂದು ಪಾಟೀಲ್ ರವರು ಇಂದು ವಾರ್ಡ್ ನಂಬರ್ 18ರಲ್ಲಿ ಬರುವ ವಿಜಯನಗರ ಕಾಲೋನಿ ಬಡಾವಣೆಯಲ್ಲಿ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಕಲಬುರಗಿ ಉತ್ತರ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಚಂದು ಪಾಟೀಲ್ ಅವರು ವಾರ್ಡ್ ನಂಬರ್ 18ರ ವಿಜಯನಗರ ಕಾಲೋನಿಯಲ್ಲಿ ಪಾದಯಾತ್ರೆಯ ಮೂಲಕ ಮನೆ ಮನೆಗೆ ತೆರಳಿ ಮತಯಾಚಿಸಿದರು. ಭಾರತೀಯ ಜನತಾ ಪಕ್ಷಕ್ಕೆ ಯಡಿಯೂರಪ್ಪನವರಿಗೆ ಮುಂದಿನ ಎಂಎಲ್ಎ ಯಾರಪ್ಪ? ಚಂದು ಪಾಟೀಲ್ ಅವರಪ್ಪ. ಇವತ್ತಿನ ದಿವಸ 8 ಗಂಟೆಗೆ ನಾವು ವಾರ್ಡ್ ನಂಬರ್ 18 ಅರಂದ್ ಕಾಲೋನಿನಾಗ ಪಾದಯಾತ್ರೆ ಶುರು ಮಾಡಿದ್ದೆವು. ಎಲ್ಲ ಮನೆ ಮನೆಗೆ ಹೋಗಿ ಎಲ್ಲರಿಗೆ ಮನವಿ ಮಾಡ್ತಾ ಇದ್ದೇವೆ ತಮ್ಮ ಅಮೂಲ್ಯದ ಮತ ನಮಗೆ BJP ಪಕ್ಷಕ್ಕೆ ಹಾಕ್ಬೇಕಂತ ಹೇಳಿ. ಅವರೆಲ್ಲ ತಮ್ಮದು ಪ್ರಾಬ್ಲಮ್ಸ್ ಹೇಳ್ತಾ ಇದ್ದಾರೆ, ಎಲ್ಲ ಮಹಿಳೆಯರು ಹೇಳ್ತಾ ಇದ್ದಾರೆ. 10 ವರ್ಷ ಆಯ್ತು ಇಲ್ಲಿ ನಮಗೆ ನೀರಿಂದಿಷ್ಟು ತೊಂದರೆ ಇದೆ ಮಗ, ಏನರೇ ಮಾಡಿ ನಮ್ಮ ನೀರಿಂದು ಡ್ರೈನೇಜ್ಗಳು ಡಸ್ಟ್ಬಿನ್ಗಳು ಎಲ್ಲ ವ್ಯವಸ್ಥೆ ಮಾಡ್ಬೇಕಂತೇಳಿ. ನಾವು ಏನಿಲ್ಲ, 100% ನಿಂಗೆ ಓಟ್ ಹಾಕಿ ಗೆಲ್ಸ್ತು, ನೀವು ಗೆದ್ದ ಮ್ಯಾಗ ಇವೆಲ್ಲ ಕೆಲಸ ಮಾಡ್ಬೇಕಂತೇಳಿ ತಾಯಂದರಿಗೆ ಅವರಿಗೆ ಆಶ್ವಾಸನೆ ಕೊಟ್ಟಿನಿ. 100% ನಾ ಗೆದ್ದು ಬಂದ್ಮ್ಯಾಗ 15ನೇ ತಾರೀಕಿನಿಂದ ಕೆಲಸ ಚಾಲು ಮಾಡ್ತೀನಿ ಅಂತೇಳಿ ಅವ್ರಿಗೆ ಆಶ್ವಾಸನೆ ಕೊಟ್ಟೆ. ಈ ಸಂದರ್ಭದಲ್ಲಿ ಸಚಿನ್ ಕಡಗಂಚಿ, ರವಿ ನಿಂಬಾಳ್, ಶಾಂತಕುಮಾರ್ ಬಿರಾದಾರ್, ಶಾಂತಕುಮಾರ್ ಖೇಮ್ಜಿ, ವಿಜಯಕುಮಾರ್ ಕಿನ್ನಿ, ಮಂಜುನಾಥ್ ಪಾಟೀಲ್, ರಾಚಣ್ಣ ಘಟವ್ಯಾಳಿ, ಶಾಂತು ಬಾಳಿ, ಶರಣು, ಸಂತೋಷ್ ಪಾಟೀಲ್, ಶಾಂತಕುಮಾರ್ ಬಾಳಿ, ರವೀಂದ್ರ ಟೆಂಗ್ಳಿ, ಚನ್ನವೀರ್ ತಾಳಿಕೋಟೆ, ನಾಗಣ್ಣ ಟೆಂಗ್ಳಿ, ಶರಣಕುಮಾರ್ ಕಾಮರೆಡ್ಡಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. May 22ರಿಂದ 24ರವರೆಗೆ ABVP ವತಿಯಿಂದ ಬೆಂಗಳೂರಿನ ದಯಾನಂದ ಸಾಗರ್ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ರಾಜ್ಯ ಮಟ್ಟದ ಬೃಹತ್ ತಾಂತ್ರಿಕ ಮೇಳ ಸೃಷ್ಟಿ 2018ನ್ನ ಆಯೋಜಿಸಲಾಗಿದೆ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ರಾಜ್ಯ ಮಟ್ಟದ ಬೃಹತ್ ತಾಂತ್ರಿಕ ಮೇಳ ಸೃಷ್ಟಿ 2018 ಕಾರ್ಯಕ್ರಮವು ದಿನಾಂಕ 22-23 ಮತ್ತು 24ನೇ ಮೇ 2018ರಂದು 3 ದಿನಗಳ ಕಾಲ ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್ನಲ್ಲಿರುವ ಶಾವಿಗೆ ಮಲ್ಲೇಶ್ವರ ಹಿಲ್ಸ್ನ ದಯಾನಂದ ಸಾಗರ್ ಕಾಲೇಜ್ ಆಫ್ ಎಂಜಿನಿಯರಿಂಗ್ ನಲ್ಲಿ ನಡೆಯಲಿದೆ ಎಂದು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ನ ಕಲಬುರಗಿ ನಗರ ಕಾರ್ಯದರ್ಶಿಗಳು ಸುದ್ದಿಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ. ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಒಂದು ಬಹುದೊಡ್ಡ ಯೋಜನೆ ನಾವು ಕಾರ್ಯರೂಪದಲ್ಲಿದೆ, ಅದನ್ನು ತಮ್ಮನ್ನು ಹಂಚಿಕೊತೀನಿ. ನಮ್ಮ ದೇಶದಲ್ಲಿ ಒಟ್ಟು 6,000 ಇಂಜಿನಿಯರಿಂಗ್ ಕಾಲೇಜಸ್ ಇವೆ. ಕರ್ನಾಟಕದಲ್ಲಿ ವಿ ಟಿ ಯು ಅಫಿಲೇಟೆಡ್ 224 ಇಂಜಿನಿಯರಿಂಗ್ ಕಾಲೇಜಸ್ ಇವೆ. ಫೈನಲ್ ಇಯರ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಏನು ಬರ್ತಾರೆ ಅವರು ಒಂದು ಪ್ರಾಜೆಕ್ಟ್ ಅಂತ ಹೇಳಿ ಮಾಡ್ತಾರೆ. ಒಬ್ಬ ವಿದ್ಯಾರ್ಥಿ ಒಂದು 10,000 ರೂಪಾಯಿ ಖರ್ಚು ಮಾಡ್ತಾನೆ, ಆ ಪ್ರಾಜೆಕ್ಟ್ ಮಾಡ್ತಾನೆ. ಅದು ಎದಕ್ಕೆ ಅಂತಂದ್ರೆ ಎಕ್ಸಾಮಿನೇಷನಲ್ಲಿ ಒಂದು 10 ಮಾರ್ಕ್ಸ್ ತಗೊಳಿಕ್ ಮಾಡ್ತಾನೆ. ಅದಾದ್ಮೇಲೆ ಅದೇನಂದ್ರೆ ಆ ಡಿಪಾರ್ಟ್ಮೆಂಟಿನ ಎಚ್ ಓ ಡಿದು ಅಲ್ಮಾರಿ ಒಳಗೆ ಸೇರ್ತದೆ. ಈ ರೀತಿ ಕರ್ನಾಟಕದಲ್ಲಿ ಇನ್ನೊಂದು 224 ಕಾಲೇಜ್ ಇದೆ. ಫೈನಲ್ ಇಯರ್ ಸ್ಟೂಡೆಂಟ್ಸ್ ಏನು ಖರ್ಚು ಮಾಡ್ತಾರೆ ನಾವು ಒಂದ್ಸರಿ ಕುಂತ ಅನಾಲಿಸಿಸ್ ಮಾಡಿದ್ವಿ. ಆನ್ ಆನ್ ಎವರೇಜ್ ಒಂದು 100 ಕೋಟಿ ರೂಪಾಯಿ ಹಣ ಏನಿದೆ ವಿದ್ಯಾರ್ಥಿಗಳು ಈ ರೀತಿ ಪ್ರಾಜೆಕ್ಟ್ಗೋಸ್ಕರ ಖರ್ಚು ಮಾಡ್ತಾರೆ. ಆದರೆ ಪ್ರಾಜೆಕ್ಟ್ ಯಾವುದೇ ಜನೋಪಯೋಗಿ ಕೆಲಸ ಆಗಿ ಜನೋಪಯೋಗಿ ಮಾದರಿಯಾಗಿ ಹೊರಗೆ ಬರೋದಿಲ್ಲ. ಒಂದ್ಸರಿ ಅಬ್ದುಲ್ ಕಲಾಂ IIT ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತಾಡ್ತಿದ್ರು. ಅವ್ರು ಏನು ಹೇಳಿದ್ರು ಅಂತಂದರೆ ಹಿಂದೆ ಜನ ಜೀವನದಲ್ಲಿ ನೆಮ್ಮದಿಗಾಗಿ ದಾರ್ಶನಿಕರು ಸಂತರ ಹತ್ರ ಹೋಗ್ತಿದ್ರು. ಇವತ್ತು ದಾರ್ಶನಿಕರು ಸಂತರೇನ ಜೀವನದ ನೆಮ್ಮದಿ ಕೊಡುವಂಥ ಕೆಲಸ ಇದೆ, ಅದು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಮಾಡ್ಬೇಕಂತೇಳಿ, ಕಂಫರ್ಟೆಬಿಲಿಟಿ ಇನ್ ಲೈಫ್ ಅಂತೇಳಿ. ಸೊ ಅದಕ್ಕೆ ನಾವು ಸೃಷ್ಟಿ ಅನ್ನುವಂಥದ್ದಿದೆ. ಕರ್ನಾಟಕದಲ್ಲಿ ಒಟ್ಟು 224 ಕಾಲೇಜುಗಳು ಫೈನಲ್ ಇಯರ್ ಸ್ಟೂಡೆಂಟ್ಸ್ ಪ್ರಾಜೆಕ್ಟ್ ಏನು ಮಾಡ್ತಾರೆ ಆ ಪ್ರಾಜೆಕ್ಟ್ ಇಂಟು ಪ್ರಾಡಕ್ಟ್, ಅವ್ರೇನು ಪ್ರಾಜೆಕ್ಟ್ ಮಾಡ್ತಾರೆ ಅದು ಪ್ರಾಡಕ್ಟ್ ಆಗಿ ಬರ್ಬೇಕಂತೇಳಿ. ಉದಾಹರಣೆಗೆ ನಮ್ಮಲ್ಲಿ ಒಲ್ಲ ಕಳೆದ ಸೃಷ್ಟಿಯಲ್ಲಿ ಕೆಲವೊಂದು ಹುಡುಗರು ಪ್ರಾಜೆಕ್ಟ್ ಮಾಡಿದ್ರು. ಇಲ್ಲೇ ಗುಲ್ಬರ್ಗದ ಅಪ್ಪ ಇಂಜಿನಿಯರಿಂಗ್ ಕಾಲೇಜ್ ಹುಡುಗರು ಕೊಳವೆ ಬಾವಿಯಲ್ಲಿ ಕೂಸುಗಳು ಯಾರೋ ಬೀಳ್ತಾರೆ, ದೂರದಿಂದ ನಾವು ಕ್ರೇನ್ ಹುಡ್ಕೊಂಡು ಹೋಗಬೇಕು. ಅದ್ರ ಬದಲು ಆ ವಿದ್ಯಾರ್ಥಿಗಳು ಏನು ಯೋಚನೆ ಮಾಡಿದ್ರು, ಲೆಪ್ರೋಸ್ಕೋಪಿಕ್ ಆಪರೇಷನಲ್ಲಿ ಹೇಗೆ ರಾಡ್ ಯೂಸ್ ಮಾಡಿ ಲೆಪ್ರೋಸ್ಕೋಪಿಕ್ ಆಪರೇಷನ್ ಮಾಡ್ತಾರೆ, ಅದೇ ರೀತಿ ಕೆಲವೊಂದು ಸೆನ್ಸರ್ ಇರುವಂತಹ ಕ್ಯಾಮ್ರಾ ಇರುವಂತಹ ಲೈಟ್ ಇರುವಂತಹ ಸೆನ್ಸರ್ಸ್ಗಳನ್ನು ಕೊಳವೆ ಬಾವಿಯಲ್ಲಿ ತೋರಿಸ್ಬೇಕು, ಆ ಬಿದ್ದಂಥ ಕೂಸನ್ನು ಐಡೆಂಟಿಫೈ ಮಾಡಬೇಕು, ಆಮೇಲೆ ಅದನ್ನು ಮೇಲೆ ತರಬೇಕಂತೇಳಿ. ಇನ್ನು ಕೆಲವರು ವಿದ್ಯಾರ್ಥಿಗಳು ಯೋಚನೆ ಮಾಡಿದ್ರು, ಒಬ್ಬ ಹುಡುಗ ತಂದೆ ತೀರ್ಕೊಂಡಿದ್ದ, ಎದಕ್ಕಂತಂದ್ರೆ ಗಿಡ ಇರಬೇಕಾದ್ರೆ ಅಂತೇಳಿ, ಆ ಹುಡುಗ ಗಿಡ ಇರುವಂಥ ಒಂದು ಸರಳ ಮೆಕ್ಯಾನಿಕಲ್ ಇದನ್ನು ಕಂಡಿಡ್ದ. ಸೊ ಹೀಗೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಏನಿದ್ದಾರೆ ಅವರು ಪ್ರಾಜೆಕ್ಟ್ ಏನು ಮಾಡ್ತಾರೆ ಆ ಪ್ರಾಜೆಕ್ಟನ್ನು ಪ್ರೊಡಕ್ಟ್ ಆಗಿ ಮಾಡ್ಬೇಕಂತೇಳಿ. ವಿದ್ಯಾರ್ಥಿ ಪರಿಷತ್ ಇಡೀ ದೇಶದಲ್ಲಿ ಈ ರೀತಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ತೊಗೊಂಡು ಮಾಡ್ತೀವಿ. ಹೋದ ವರ್ಷ ನಾವು ಆರ್ವಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಬೆಂಗಳೂರಲ್ಲಿ ಮಾಡಿದ್ವಿ, ಒಂದು 500 ಪ್ರಾಜೆಕ್ಟ್ಗಳು ಬಂದಿದ್ವು, 2,000 ವಿದ್ಯಾರ್ಥಿಗಳು ಬಂದಿದ್ರು. ಸೊ ಈ ಸರಿ ನಾವು ದಯಾನಂದ ಸಾಗರ್ ಕಾಲೇಜ್ ಬೆಂಗಳೂರಲ್ಲಿ ಮಾಡ್ತಿದ್ವಿ, ಒಂದು 500 ಪ್ರಾಜೆಕ್ಟು, 3,000 ವಿದ್ಯಾರ್ಥಿಗಳು, ಒಂದು 100 ಜನ ಅಧ್ಯಾಪಕರಲ್ಲಿ ಬರ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಸೃಷ್ಟಿ ಹೆಸರಲ್ಲಿ ಮಾಡ್ತಿದ್ದೀವಿ, ಬೇರೆ ರಾಜ್ಯದಲ್ಲಿ ಆಂಧ್ರದಲ್ಲಿ ಸೃಜನ ಹೆಸರದಲ್ಲಿ ಮಾಡ್ತಾ ಇದ್ದೀವಿ, ಮಹಾರಾಷ್ಟ್ರದಲ್ಲಿ ಇನ್ನೊಂದು ಹೆಸರದಲ್ಲಿ ಮಾಡ್ತಿದ್ದೀವಿ. ಹೀಗೆ ಇಡೀ ದೇಶಾದ್ಯಂತ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಪ್ರಾಜೆಕ್ಟ್ ಏನು ಮಾಡ್ತಾರೆ ಆ ಪ್ರಾಜೆಕ್ಟ್ ಇಂಟು ಪ್ರಾಡಕ್ಟ್ ಅಂತೇಳಿ ಮಾಡ್ತಿದ್ದೀವಿ. ಸೊ ಈ ವರ್ಷದ ದಯಾನಂದ ಸಾಗರ್ ಕಾಲೇಜ್ನಲ್ಲಿ ಮಾಡ್ತಿದ್ದೀವಿ. ಅದರ ಸಂಪೂರ್ಣ ಒಂದು ವಿವರಣೆಯನ್ನು ಇವರು ಇಂಜಿನಿಯರಿಂಗ್ ವಿದ್ಯಾರ್ಥಿ ಇದ್ದಾರೆ, ಗಿರೀಶ್ ಬಡಗೇರ್ ಅಂತೇಳಿ, ಅಂಗಡಿ ಕಾಲೇಜ್ ಏನಿದೆ ಬೆಳಗಾಂನಲ್ಲಿ ಅಲ್ಲೇ ಅಧ್ಯಯನ ಮಾಡ್ತಿದ್ದಾರೆ, ಇದರ ಕನ್ವೀನರ್ ಅಂತೂ ಇದ್ದಾರೆ. ಸೊ ಅದರದ್ದು ಏನೇನಿದೆ ಆ ವಿಷಯವನ್ನು ಅವರು ಈಗ ತಮ್ಮ ಮುಂದೆ ಒಂದಿಷ್ಟು ಮಾಹಿತಿಯನ್ನು ನೀಡ್ತಾರೆ. ಹೊಸದಾಗಿ ಪಿ ಫೈನಲ್ ಇಯರ್ ವಿದ್ಯಾರ್ಥಿಗಳಿಗೋಸ್ಕರ, ಅಂದ್ರೆ ಯಾರು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಥರ್ಡ್ ಇಯರ್ ವಿದ್ಯಾರ್ಥಿಗಳು ಕಲಿತಾ ಇದಾರಲ್ಲ ಅವರು ಕೂಡ ಈ ಸೃಷ್ಟಿಯಲ್ಲಿ ಪಾಲ್ಗೊಳ್ಳುವ ಸಲುವಾಗಿ ಒಂದಿಷ್ಟು ಸಮಾಜಕ್ಕೆ ಯಾವ ಒಂದು ಪ್ರಾತ್ಯಕ್ಷಿಕೆಗಳು ಪ್ರಾಜೆಕ್ಟ್ಗಳು ಹೆಲ್ಪ್ ಆಗುತ್ತಲ್ಲ, ಈಗ ಸೈಬರ್ ಸೆಕ್ಯೂರಿಟಿ ಸಂಬಂಧಪಟ್ಟಂಗಾಗಿರ್ಬೋದು, ವುಮೆನ್ ಸೆಕ್ಯೂರಿಟಿ ಸಂಬಂಧಪಟ್ಟಂಗಾಗ್ತಿರ್ಬೋದು, ದಿನದಿಂದ ದಿನಕ್ಕೆ ಆಗ್ತಾ ಇರುವಂತಹ ರೈತರ ಆತ್ಮಹತ್ಯೆ ಸಂಬಂಧಪಟ್ಟಂಗೆ ಅಗ್ರಿಕಲ್ಚರ್ ರಿಲೇಟೆಡ್ ಪ್ರಾಜೆಕ್ಟ್ಗಳಾಗಿರ್ಬೋದು, ಅದಾದ್ಮೇಲೆ ವೇಸ್ಟ್ ಮ್ಯಾನೇಜ್ಮೆಂಟ್ ಸ್ವಚ್ಛ ಭಾರತದ ಸಂಬಂಧಪಟ್ಟಂಗೆ ಆಗಿರ್ಬೋದು ಪ್ರಾಜೆಕ್ಟ್ಗಳನ್ನ ಈ ರೀತಿ ನಾವು ಪ್ರೀ ಫೈನಲ್ ಇಯರ್ ವಿದ್ಯಾರ್ಥಿಗಳನ್ನು ಕೂಡ ಈ ಒಂದು ಸೃಷ್ಟಿ ತಮ್ಮಂತ ತೊಡಗಿಸ್ಕೊಳ್ಳೋಕ್ಕೋಸ್ಕರ ಪ್ರೀ ಫೈನಲ್ ಇಯರ್ ವಿದ್ಯಾರ್ಥಿಗಳಿಗೋಸ್ಕರ ಕೂಡ ಒಂದು ನಾವು ಈ ಬಾರಿ ಸೃಷ್ಟಿ ಅನ್ನುವಂತ ಕಾರ್ಯಕ್ರಮದಲ್ಲಿ ಆವಿಷ್ಕಾರ ಅನ್ನುವಂಥ ಹೆಸರಿನ ಮೇಲುಗಡೆ ಒಂದು ಪ್ರಾಜೆಕ್ಟ್ ಮೇಳವನ್ನು ಆಯೋಜನೆ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಬರೀ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲದೆ ಆರ್ಟ್ ಮ್ಯಾಟ್ರಿಕ್ಸ್ ಅಂದ್ರೆ ಚಿತ್ರಕಲಾ ಪರಿಷತ್ ವಿದ್ಯಾರ್ಥಿಗಳಿಗೋಸ್ಕರ ಆರ್ಟ್ ಮ್ಯಾಟ್ರಿಕ್ಸ್ ಅನ್ನುವಂತ ಒಂದು ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ಅನ್ನು ಕೂಡ ಈ ತಾಂತ್ರಿಕ ಮೇಳದಲ್ಲಿ ನಾವು ಆಯೋಜನೆ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಜನ ಜಂಗಲ್ ಜಾನುವಾರ್ ಜಲ್ ಮತ್ತು ಜಮೀನ್ ಈ 5 ಜೆಗಳು ಅಂದ್ರೆ ಒಟ್ಟಾರೆ ಪರಿಸರ ಪ್ರಜ್ಞೆಗೆ ಸಂಬಂಧಪಟ್ಟಂಗೆ SFD ಸ್ಟೂಡೆಂಟ್ ಫಾರ್ ಡೆವಲಪ್ಮೆಂಟ್ ಅನ್ನುವಂತ ಒಂದು ವಿವಿಧ ಆಯಾಮದ ವಿದ್ಯಾರ್ಥಿ ಪರಿಷತ್ನ ಇನ್ನೊಂದು ಆಯಾಮವಾದಂತಹ SFD ಮೂಲಕ ಈ ಸಮಾಜದಲ್ಲಿ ಬರುವಂತಹ ಎಷ್ಟೋ ವೃತ್ತಿಪರ ವಿದ್ಯಾರ್ಥಿಗಳಿಗೆ ಸಮಾಜದಲ್ಲಿ ಬರುವಂತದ್ದು ಮತ್ತು ಪರಿಸರ ಬಗ್ಗೆ ಜ್ಞಾನ ಕಡಿಮೆ ಆಗಿರೋದ್ರಿಂದ ಆ ರೀತಿ ವಿದ್ಯಾರ್ಥಿಗಳನ್ನ ಮುಂದಿಟ್ಕೊಂಡು IIT IIM IIIT ಮತ್ತು IAS ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಈ 3 ವಿಭಾಗದಲ್ಲಿ ಬರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೋಸ್ಕರ ಕೂಡ ವಿದ್ಯಾರ್ಥಿ ಪರಿಷತ್ ಒಂದು ರಾಷ್ಟ್ರೀಯ ಕಾನ್ಕ್ಲೇವ್ ನ್ಯಾಷನಲ್ ಕಾನ್ಕ್ಲೇವ್ ಅನ್ನ ಆಯೋಜನೆ ಮಾಡಿದೆ ಇದೇ ಆ ತಾಂತ್ರಿಕ ಮೇಳದಲ್ಲಿ. ಸೊ ಸ್ನೇಹಿತರೆ, ಇವತ್ತು ಒಟ್ಟಾರೆ ಈ ಸೃಷ್ಟಿಯ ಸುದೀರ್ಘ ದೃಷ್ಟಿ ಮತ್ತು ಆಗ್ಬೇಕಿರುವಂತಹ ಅಪೇಕ್ಷೆಗಳನ್ನ ನಾವು ಇವತ್ತು ನಿಮ್ ಮುಂದೆ ಇಟ್ಟಿದ್ದೀವಿ.
ಇದು ಇವತ್ತಿನ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ. ಸುದ್ದಿ ಸಮಯದ ಲೇಟೆಸ್ಟ್ ಅಪ್ಡೇಟ್ ಗಾಗಿ ಯೂಟ್ಯೂಬ್ ನಲ್ಲಿ ಸುದ್ದಿ ಸಮಯ ಕಲಬುರಗಿ ಅಂತ ಸರ್ಚ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್ ಗೋಲ್ಡ್ ಹಬ್ ಮೇನ್ ರೋಡ್ ಕಲಬುರಗಿ. ಸಂಪೂರ್ಣ ಪರಿವಾರದ ಮನೋರಂಜನೆಗಾಗಿ ತಯಾರಾಗಿದೆ ಕ್ರಿಸ್ಟಲ್ ಪಾಮ್ ಹೈವೇ ರೆಸಾರ್ಟ್ ಆಳಂದ ರೋಡ್.